ಇತ್ತೀಚೆಗೆ ನಮ್ಮೆಲ್ಲರ ಗಮನ ಸೆಳೆದ ಒಂದು ವಿಶೇಷ ಸುದ್ದಿಯಾಗಿದೆ ಸ್ಪೇಸ್ಎಕ್ಸ್ ಸ್ಟಾರ್ಶಿಪ್ನ ಸ್ಫೋಟ ಯಥಾರ್ಥವಾಗಿ ನಡೆದದ್ದಾದರೂ ಏನು ಕುತೂಹಲಕರ ವಿಷಯದೊಂದಿಗೆ ಇಂದು ನಿಮ್ಮ ಮುಂದೆ ಬಂದಿದೆ ಇದು ಸತ್ಯ ನೀವೆಂದಾದರೂ ಚಂದ್ರನಲ್ಲಾಗಲಿ ಮಂಗಳ ಗ್ರಹಕ್ಕಾಗಲಿ ಒಂದು ದಿನ ಹಾಯಾಗಿ ಕಳೆಯಲು ಬಾಹ್ಯಾಕಾಶಕ್ಕೆ ಪ್ರವಾಸ ಹೋಗಲು ಬಯಸಿದ್ದೀರಾ ಇಂತಹ ಕನಸುಗಳನ್ನು ನನಸಾಗಿಸಿ ಹೊಸ ಹೊಸ ಯೋಜನೆಗಳನ್ನು ಕಂಡುಹಿಡಿಯುತ್ತಲೇ ಬಂದಿದ್ದಾರೆ ಸ್ಪೇಸ್ಎಕ್ಸ್ ನ ಸ್ಟಾರ್ಶಿಪ್ ಬಾಹ್ಯಾಕಾಶ ನೌಕೆ ಮತ್ತು ಸೂಪರ್ ಹೆವಿ ರಾಕೆಟ್ ಒಟ್ಟಾರೆಯಾಗಿ ಸ್ಟಾರ್ಶಿಪ್ ಎಂದು ಕರೆಯಲಾಗುತ್ತದೆ ಇದು ಸಿಬ್ಬಂದಿ ಮತ್ತು ಸರಕು ಎರಡನ್ನು ಭೂಮಿಯ ಆರ್ಬಿಟ್ ಚಂದ್ರ ಮಂಗಳ ಗ್ರಹ ಮತ್ತು ಅದರಾಚೆ ಸಾಗಿಸಲು ವಿನ್ಯಾಸಗೊಳಿಸಲಾದ ಸಂಪೂರ್ಣ ಮರಬಳಿಕೆ ಮಾಡಬಹುದಾದ ಸಾರಿಗೆ ವ್ಯವಸ್ಥೆಯನ್ನು ಪ್ರತಿನಿಧಿಸುತ್ತದೆ ಸ್ಟಾರ್ಶಿಪ್ ಇದುವರೆಗೆ ಅಭಿವೃದ್ಧಿಪಡಿಸಲಾದ ವಿಶ್ವದ ಅತ್ಯಂತ ಶಕ್ತಿಶಾಲಿ ಲಾಂಚ್ ವೆಹಿಕಲ್ ಆಗಿದ್ದು 150 ಮೆಟ್ರಿಕ್ ಟನ್ಗಳನ್ನು ಸಂಪೂರ್ಣವಾಗಿ ಬಳಕೆ ಮಾಡಬಹುದಾದ ಮತ್ತು 250 ಮೆಟ್ರಿಕ್ ಟನ್ಗಳನ್ನು ವ್ಯವಿಸಲು ಸಾಮರ್ಥ್ಯವನ್ನು ಹೊಂದಿದೆ ಸ್ಟಾರ್ಶಿಪ್ ಇದುವರೆಗೂ ನಿರ್ಮಿಸಲಾದ ಅತ್ಯಂತ ಶಕ್ತಿಶಾಲಿ ರಾಕೆಟ್ ಗುರುವಾರ ಏಪ್ರಿಲ್ 20-23 ತನ್ನ ಮೊದಲ ಹಾರಾಟದ ಸಮಯದಲ್ಲಿ ಸ್ಫೋಟಗೊಂಡಿತು ಆದರೆ ಎಲನ್ ಮಸ್ಕ್ ತನ್ನ ಸ್ಪೇಸ್ಎಕ್ಸ್ ತಂಡವನ್ನು ಮುಂದಿನ ಪೀಳಿಗೆಯ ಬಾಹ್ಯಾಕಾಶಕ್ಕೆ ನೌಕೆಯ ಉತ್ತೇಜಕ ಪರೀಕ್ಷೆಯಲ್ಲಿ ಅಭಿನಂದಿಸಿದರು ಲಾಂಚ್ ಆದ ಕೇವಲ 4 ನಿಮಿಷಗಳಲ್ಲಿ ಸ್ಟಾರ್ಶಿಪ್ ಸ್ಫೋಟವಾಯಿತು ನಡೆದದ್ದಾದರೂ ಏನು ಸ್ಪೇಸ್ ಎಕ್ಸ್ ನ ಹೊಸ ದೈತ್ಯ ಸ್ಟಾರ್ಶಿಪ್ ಸುಮಾರು 8:33 ಟೆಕ್ಸಾನ್ನಲ್ಲಿರುವ ಸ್ಥಳೀಯ ಸ್ಟಾರ್ ಬೇಸ್ ಸ್ಪೇಸ್ ಪೋರ್ಟ್ ನಿಂದ ಮೇಲಕ್ಕೆತ್ತಿತು ಆದರೆ ಅದರ ದಾರಿಯಲ್ಲಿ ಕೆಲವು ಇಂಜಿನ್ ಜ್ವಾಲೆಗಳನ್ನು ನೋಡಬಹುದು 4 ನಿಮಿಷಗಳ ನಂತರ ಗ್ರೌಂಡ್ ಕಂಟ್ರೋಲ್ ಲಾಂಚ್ ಮಾಡುವ ಮೂಲಕ ರಾಕೆಟ್ ನಲ್ಲಿ ಫ್ಲೈಟ್ ಟರ್ಮಿನೇಷನ್ ಸಿಸ್ಟಮ್ ಎಂದು ಕರೆಯುವುದನ್ನು ಪ್ರಾರಂಭಿಸಿತು ಆಸ್ಟ್ರೇಲಿಯನ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯ ಖಗೋಳ ಭೌತಶಾಸ್ತ್ರಜ್ಞ ಮತ್ತು ವಿಶ್ವವಿಜ್ಞಾನಿ ಡಾಕ್ಟರ್ ಬ್ರಟ್ಕರ್ ಅವರೊಂದಿಗಿನ ಸಂವಹನವು ವಿವರಿಸಿದ್ದೇನೆಂದರೆ ಸ್ಪೇಸ್ಶಿಪ್ ಅಲ್ಲಿ 33 ಇಂಜಿನ್ಗಳಿವೆ ಉಡಾವಣೆಯಲ್ಲಿ ಕೆಲವು ಉರಿಯಲಿಲ್ಲ ಕೆಲವು ತ್ವರಿತವಾಗಿ ಉರಿಯಿತು ಆದರೆ ಅದು ಗರಿಷ್ಠ ಎತ್ತರವನ್ನು ತಲುಪುವ ಹೊತ್ತಿಗೆ ಅಂದರೆ 39 ಕಿಲೋಮೀಟರ್ ತಲುಪುವ ಹೊತ್ತಿಗೆ 6 ಇಂಜಿನ್ಗಳು ಉರಿಯುತ್ತಿರಲಿಲ್ಲ ಇದು ಪ್ರಶ್ನೆಯಲ್ಲ ಇದು ಬಹುಶಃ ಆರ್ಬಿಟ್ಗೆ ತಲುಪಿರಬಹುದು ಆದರೆ ರಾಕೆಟ್ ಒಂದು ನಿರ್ದಿಷ್ಟ ಎತ್ತರವನ್ನು ತಲುಪಿದಾಗ ಅದು ತಿರುಗುತ್ತದೆ ಮತ್ತು ಕಲ್ಪನೆ ಏನೆಂದರೆ ಜನರು ಬಾಹ್ಯಾಕಾಶಕ್ಕೆ ಪ್ರಯಾಣಿಸುವ ಸ್ಟಾರ್ಶಿಪ್ನ ಮೇಲಿನ ಭಾಗ ಅಥವಾ ಸ್ಪೇಸ್ ವೆಹಿಕಲ್ನ ಉಳಿದ ರಾಕೆಟ್ ಅಥವಾ ಬೂಸ್ಟರ್ನಿಂದ ಬೇರ್ಪಡುತ್ತದೆ ಬೂಸ್ಟರ್ ಮರಳಿ ಬಂದು ಇಳಿಯುತ್ತದೆ ಮತ್ತು ಅಂತಿಮವಾಗಿ ಮರುಬಳಕೆಯಾಗುತ್ತದೆ ಉಳಿದ ಸ್ಪೇಸ್ಶಿಪ್ ಹೊರಡುತ್ತದೆ ಆದರೆ ಇಲ್ಲಿ ಅದು ತಿರುಗಲು ಪ್ರಾರಂಭಿಸಿದಾಗ ಅದು ವಿಭಜನೆಯಾಗಲಿಲ್ಲ ಮತ್ತು ಅದರಿಂದ ಉರುಳು ಪ್ರಾರಂಭಿಸಿತು ಮತ್ತು ನಮ್ಮೆಲ್ಲರಿಗೂ ತಿಳಿದಿರುವಂತೆ ಉದ್ದೇಶಕಪೂರ್ವಕವಾಗಿ ಸ್ಫೋಟವನ್ನು ಪ್ರಾರಂಭಿಸಲಾಯಿತು ಇದು ಸುರಕ್ಷಿತ ಕಾರ್ಯವಿಧಾನವನ್ನು ಪ್ರಚೋದಿಸಿತು ರಾಕೆಟ್ ಅಲ್ಲಿ ಸ್ಫೋಟಿಸಿತು ಮತ್ತು ನೆಲಕ್ಕೆ ಬರಲಿಲ್ಲ ಮತ್ತು ಕ್ರಾಶ್ ಕೂಡ ಆಗಲಿಲ್ಲ ನಂತರ ಸ್ಫೋಟ ಕೂಡಗೊಳ್ಳಲಿಲ್ಲ ಹಾಗೆಯೇ ಹಾಗಿದ್ದರೆ ಅದು ದುರಂತವಾಗಿರುತ್ತಿತ್ತು ಒಂದು ಪ್ರಮುಖವಾದ ಮಾರ್ಗದಲ್ಲಿ ಕೆಲವು ಅಸಮರ್ಪಕ ಕಾರ್ಯಗಳು ಸ್ಫೋಟವನ್ನು ಪ್ರಾರಂಭಿಸಿದವು ಇದು ಅಂತಿಮವಾಗಿ ಸುರಕ್ಷತೆಯ ಕಾರಣಗಳಾಗಿಯೇ ಆಗಿತ್ತು ಇದರ ಹೊರತಾಗಿ ಪ್ರೈವೇಟ್ ಸ್ಪೇಸ್ ಕಂಪನಿಯ ಸಂಸ್ಥಾಪಕ ಮತ್ತು ಸಿಇಒ ಎಲನ್ ಮಸ್ಕ್ ಇದು ಯಶಸ್ವಿಯಾಗಿದೆ ಎಂದು ಘೋಷಿಸಿದರು ಈ ರೀತಿಯ ಪರೀಕ್ಷೆಯೊಂದಿಗೆ ನಾವು ಕಲಿಯುವ ವಿಷಯದಿಂದ ಯಶಸ್ಸು ಬರುತ್ತದೆ ಮತ್ತು ಇಂದು ನಾವು ವಾಹನ ಮತ್ತು ನೆಲದ ವ್ಯವಸ್ಥೆಗಳ ಬಗ್ಗೆ ಅಪಾರ ಪ್ರಮಾಣದಲ್ಲಿ ಕಲಿಯಲು ಅದು ಸಹಾಯ ಮಾಡುತ್ತದೆ ಸ್ಟಾರ್ಶಿಪ್ನ ಭವಿಷ್ಯದ ವಿಮಾನಗಳಲ್ಲಿ ನಾವು ಈ ವಿಷಯಗಳನ್ನು ಸುಧಾರಿಸುತ್ತೇವೆ ಎಂದು ಸ್ಪೇಸ್ ಎಕ್ಸ್ ಹೇಳಿಕೆಯಲ್ಲಿ ತಿಳಿಸಿದೆ ಉಡಾವಣೆಯ ವೈಫಲ್ಯವು ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ಪ್ರಯಾಣದಲ್ಲಿ ಹೊಸ ಪ್ರಯೋಗಗಳು ಎಷ್ಟು ಕಷ್ಟ ಎಂಬ ವಾಸ್ತವವನ್ನು ತೋರಿಸಿದೆ ಮೊದಲ ರಾಕೆಟ್ಗಳನ್ನು ಅಭಿವೃದ್ಧಿಪಡಿಸಲಾದಾಗ ಅದು ಹೀಗೆಯೇ ಆಗಿತ್ತು ಅನೇಕ ಲಾಂಚ್ ಪ್ಯಾಡ್ಗಳು ಸ್ಫೋಟಗೊಂಡವು ಆದ್ದರಿಂದ ಇದು ತಪ್ಪುಗಳಿಂದ ಕಲುವಿಕೆಯ ಮತ್ತು ಮೊದಲ ಪ್ರಯೋಗದಲ್ಲಿ 39 ಕಿಲೋಮೀಟರ್ ಲಾಂಚ್ ಆಗಿರುವುದು ಯಶಸ್ವಿಯಾಗಿದೆ ಎಂದು ಪರಿಗಣಿಸಬಹುದು ಇದೇ ಇವತ್ತಿನ ಸುದ್ದಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಇದು ಸತ್ಯ ಸತ್ಯಕ್ಕಾಗಿ ಜನರ ಜೊತೆ